ಕಳೆದ ಹಲವು ದಿನಗಳಿಂದ ಸುರಿದ ಮಳೆಗೆ ವಾಮಂಜೂರು ತಿರುಬೈಲ್ ಕೆಲರಾಯ್ ಎರಡನೇ ಅಡ್ಡರಸ್ತೆಯ ಗುಡ್ಡ ಕುಸಿತಗೊಂಡಿದ್ದು ಸ್ಥಳೀಯ ನಿವಾಸಿಗಳಿಗೆ ಮನೆಗಳು ಕುಸಿಯುವ ಆತಂಕ ಎದುರಾಗಿದೆ. 22ನೇ ಇಸವಿ 9:03 ರಾತ್ರಿಗೆ ನಮ್ಮ ಗುಡ್ಡ ಕುಸಿತ ಆಗಿದೆ. ಜಯಂತಿಯವ್ರ ಮನೆಗೆ ಮತ್ತು ಶ್ಯಾಂಬವ್ರ ಮನೆಗೆ ಎರಡು ಕಡೆ ನಾವು ವಿಸಿಟ್ ಕೊಟ್ಟಿದ್ದೇವೆ ನಿನ್ನೆ, ಅಂದರೆ ಮಂಗಳವಾರ. ಎಲ್ಲರೂ ಬರ್ತಾರೆ, ಹೋದ ವರ್ಷ ಸಹ ಬಂದಿದ್ದಾರೆ, ಎಲ್ಲರೂ ಬಂದು ಭರವಸೆ ಕೊಟ್ಟು ಹೋಗಿದ್ದಾರೆ ಅಷ್ಟೇ. ನಮ್ದು ಈ ಮೂರು ಮನೆಯ ಜೀವಕ್ಕೆ ಬೆಲೆ ಇಲ್ವಾ? ವಾಮಂಜೂರ್ ತಿರುವೈಲ್ ಕೆಲರಾಯಿ ಈ ಹಿಂದೆ ಮಳೆಗಾಲದಲ್ಲಿ ಗುಡ್ಡ ಕುಸಿತ ಉಂಟಾಗಿತ್ತು. ಇದೀಗ ಮತ್ತೆ ಕುಸಿತಗೊಂಡು ಸ್ಥಳೀಯರಿಗೆ ಮನೆಗಳೇ ನಾಶವಾಗಬಹುದಾದ ಆತಂಕ ಶುರುವಾಗಿದೆ. ಗುಡ್ಡದ ಮೇಲಿರುವ ಎರಡು ಮನೆಗಳು ಅಪಾಯದ ಅಂಚಿನಲ್ಲಿ ಜೀವನ ಸಾಗಿಸುವ ದುಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಸಂತ್ರಸ್ತರಾದ ಜಯಂತಿ ಮತ್ತು ವಸಂತ್ ಅವರು ಮಾತನಾಡಿ, ಗುಡ್ಡ ಕುಸಿತಗೊಂಡು ವರ್ಷ ಕಳೆದಿದೆ. ಕಳೆದ ಮಳೆಗಾಲದ ಸಂದರ್ಭದಲ್ಲಿ ಗುಡ್ಡ ಕುಸಿದಿತ್ತು. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನು ನೀಡಿದ್ದೇವೆ, ಆದರೆ ಈವರೆಗೆ ಸ್ಪಂದಿಸಿಲ್ಲ ಎಂದು ಅಳಲು ತೋಡಿಕೊಂಡರು. ನಮಗೆ ಹೋದ ವರ್ಷ ಜುಲೈ 9:22 ಇಸವಿ 9:03 ರಾತ್ರಿಗೆ ನಮ್ಮ ಗುಡ್ಡ ಕುಸಿತ ಆಗಿದೆ. ಮರು ದಿವಸ ಸಂಜೆ ತನಕನೂ ಗುಡ್ಡ ಬಿದ್ದಿದೆ. ನಮ್ಮ ತಿರುವೈಲ್ ವಾರ್ಡಿನ ಕಾರ್ಪೊರೇಟರಾದ ಹೇಮಲತಾ ರಘುಸಾಲಿಯನ್ನು ಬಂದಿದ್ದರು, ನೋಡಲಿಕ್ಕೆ ಬಂದಿದ್ದಾರೆ. ಅವರ ಕಣ್ಣ ಎದುರು ಸಹ ಬಿದ್ದಿದೆ ಅದು. ಮತ್ತು MLA ಭರಶೆಟ್ಟರು ಬಂದಿದ್ದಾರೆ, ಅವರ ಕಣ್ಣ ಎದುರು ಬಿದ್ದಿದೆ. ನನಗೆ ಭರವಸೆ ಕೊಟ್ಟು ಹೋಗಿದ್ದಾರೆ. ಆದರೆ ಅದರ ಹಿಂದೆ ನಾನು ಈ ಬೀಳುವ ದಿವಸದ ತನಕ ಮೇ ತನಕನೇ ನಾನು ಅದರ ಹಿಂದೆ ಅವರ ಹತ್ರ ಮಾತಾಡ್ತಾನೇ ಇದ್ದೇನೆ. ನಾನು ಮಾಡಿಕೊಡ್ತೇನೆ ಜಯಂತಕ್ಕ, ಮಾಡಿಕೊಡ್ತೇನೆ ಅಂತ ಹೇಳ್ತಾರೆ. ಈಗ ಸಹ ಹೇಳಿದ್ದಾರೆ ಹಾಗೇನೆ. ಆದರೆ ನಮಗೆ ಈಗ ಬದುಕುವ ಪರಿಸ್ಥಿತಿ ಇಲ್ಲ, ಹಾಗೆ ಆಗಿದೆ. ಮೇಲಿನ ಒಂದು ಮನೆಯವರದ್ದು ತುಂಬ ಡೇಂಜರ್ ಉಂಟು. ಅವರು ಬಂದರೆ ನಮ್ಮ ಅಂಗಳಕ್ಕೇ ಬರುವುದು, ಅವರು ಮನೆ ಇದು ಗುಡ್ಡದಿಂದ ಮನೆ ಸಹ ಆಗಿರುವಾಗ ನಾವು ಹೇಗೆ ಬದುಕುವುದು ಅಂತ ನಮಗೆ ಅದೇ ಚಿಂತೆ ಆಗಿದೆ. ಈಗ ನಮ್ಮ ಜೀವ ಕೈಯಲ್ಲಿಟ್ಟುಕೊಂಡು ನಾವು ಬದುಕುವ ಪರಿಸ್ಥಿತಿ ಬಂದು ಎಲ್ಲರೂ ಬರ್ತಾರೆ. ಹೋದ ವರ್ಷ ಸಹ ಬಂದಿದ್ದಾರೆ, ಎಲ್ಲರೂ ಬಂದು ಭರವಸೆ ಕೊಟ್ಟು ಹೋಗಿದ್ದಾರೆ ಅಷ್ಟೇ. ಈ ಸಲ ಸಹ ಹಾಗೇ ಮಾಡಿದರೆ ನಾವು ಬದುಕುವುದೇ. ಈಗ ನಮ್ಮ ಅಂಗಳದಲ್ಲಿ ಉಂಟು. ಇವತ್ತು ನಮ್ಮ ಮನೆಗೇನೆ ಬರ್ತೇವೆ. ಹೋದ ವರ್ಷ ಆದ ಡ್ಯಾಮೇಜ್ ಉಂಟು, ನಾವು ನಿಮಗೆ ತೋರಿಸ್ತೇವೆ, ಫುಲ್ ಉಂಟು ನಮ್ಮ ಹತ್ರ. ಕಾರ್ಪೊರೇಟರ್ ಬತ್ತಿರು, ಕಾರ್ಪೊರೇಟರ್ ಕಂಡನ್ನೆಲ್ಲ ಹಿಂಗ್ಲೇ ಭರವಸೆ ಕೊಡ್ತೀರು ಮಂತ್ ಕೊರ್ಪ ಅಂದು ಕೊಡೆಲ್ಲ ನಿರಂತರ ಕಾಲ್ ಡುಲ್ಲಿರು ದಾದನ್ ಕೊಡೆ ಬೈಯೆಲ್ಲ ಕಾಲ್ ಮಂತದ್ದು ಹಿಂಗ್ಲೇ ಬಂತೀರು ಭರವಸೆ ಒಂಜಿ ಕೊಡ್ತೀರು. ಆ್ಯಂಡ MLA ಒಂಜಿ ಯಾರು ಒಂಜಿ ಒಂದೊಂಜಿ ಕಟ್ಟದು ಕೊರೋಡು ಒಂದು ಬಂದೆಂಗ್ಲು ಕೇಳು ಅದು ಹಿಂಗ್ಲೇಗ್ಲ ವರ್ಷ ವರ್ಷ ಒಂದು ಇಲ್ಲು ಬಿಡ್ತು ಪೋಪಿಲ ಕಾಯರ ಬಲ್ಲಿ ಅಡೆ ಸಾಲೆ ಬೋಲೆ ಇಡೆ ಬೋಲೆ ಬಂದಿರು ಸಂಬಂಧದ ಇಲ್ಲದೆಲ್ಲ ಕೈತಲ್ಲ ಇಜ್ಜಿ ಇಜ್ಜಿ ಅದು ಹಿಂಗ್ಲೇ ಯಾರು ಕಾರ್ಪೊರೇಟರ್ ಬಂತೀರು ಇಜ್ಜಿ ಶಾಶ್ವತ ಪರಿಹಾರದೆಲ್ಲ ಕೊಡ್ತಿದ್ದೀರು ಇಂಕ್ಲೇ ಬಂತೀರು ಯಾರು ರಗೋಡ್ನೆಲ್ಲ ಬಂತೀರು ನಿಮಗೆ ಭರವಸೆ ಫುಲ್ ಕೊಡ್ತೀರು ದಾಲ ಪೂಡಚಿ ಇಂಕ್ಲು ಮಂತ್ ಕೊರ್ಪ ಬಂದು ಯಾರು ಬಂತೀರಿ ಇಲ್ಲಾಡೆ ಪಪ್ಪ ಅಮ್ಮ ಬೊಕ್ಕ ಎಂಕ್ಲು ಮುಜಿ ಮೆಗ್ಗೆನಾಕುಲು ಬೊಕ್ಕ ನಮ್ಮ ಮಿಸಸ್ ನಾನು ಅಡೆ ಇಲ್ಲಾಡೆ ಕಡಪುರದೆ ಹಾಂ ಬಾಲೆಂಡು ಒಂದು ವರ್ಷ 2 ತಿಂಗಳದ ಬಾಲೆಂಡು. ವಾಮಂಜೂರಿನ VA ಮುತ್ತಪ್ಪರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸಂಬಂಧಪಟ್ಟ ಇಲಾಖೆಗಳಿಗೆ ಮಾಹಿತಿ ನೀಡಿದ್ದು ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸುವ ಭರವಸೆ ನೀಡಿದ್ದಾರೆ. ಸರ್, ಅಂದರೆ ನಿನ್ನೆ ತಿರುವಲ್ಲಿ ಗ್ರಾಮದಲ್ಲಿ ಕೆಲರೈ ಕೋಡಿ ಅಂತ ಪ್ರದೇಶದಲ್ಲಿ ಜಯಂತಿ ಮತ್ತು ಶ್ಯಾಂಬು ಅಂತಂದು ಎರಡು ಮನೆಗಳಿದ್ದಾವೆ. ಜಯಂತಿಯವ್ರ ಮನೆಗೆ ಮತ್ತು ಶ್ಯಾಂಬವ್ರ ಮನೆಗೆ ಎರಡು ಕಡೆ ನಾವು ವಿಸಿಟ್ ಕೊಟ್ಟಿದ್ದೇವೆ ನಿನ್ನೆ, ಅಂದರೆ ಮಂಗಳವಾರ ಕೊಟ್ಟಿದ್ದೆ. ಅವರಿಗೆ ಜಯಂತಿಯವರಿಗೂ ಕೂಡ ನಾವು ಹೇಳಿದ್ದೇವೆ, ಮುಂಜಾಗ್ರತಾ ಕ್ರಮವಾಗಿ ಏನಾದರೂ ಸಮಸ್ಯೆಗಳಾಗ್ಬೋದು ಬೇರೆ ಕಡೆ ಶಿಫ್ಟ್ ಆಗಿದ್ರೆ ಆಗಿ ಸಂಬಂಧಿಕರ ಮನೆಗೆ, ಇಲ್ಲ ನೀವು ಗಂಜಿ ಕೇಂದ್ರ ಇದ್ದರೆ ಗಂಜಿ ಕೇಂದ್ರದಲ್ಲಿ ಕೂಡ ನೀವು ಉಳ್ಕೊಳ್ತೀವಿ ಅಂತಾರೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದೇವೆ ಜಯಂತಿಯವರಿಗೂ ಕೂಡ. ಮತ್ತು ಮೇಲುಗಡೆ ಒಂದು ಜಯಂತಿ ಶ್ಯಾಂಬು ಅಂತ ಹೇಳಿದ್ದಾರೆ ಮೇಲುಗಡೆ, ಶ್ಯಾಂಬವರಿಗೂ ಕೂಡ ಹೇಳಿದ್ದೇವೆ ಕುಟುಂಬದವರಿಗೆ. ಅವರು ಹೇಳಿದರು, ಆಯ್ತು ಸರ್ ನಾವು ಬೇರೆ ಕಡೆ ಹೋಗೋದಲ್ಲ, ನಿಮ್ಮ ಮೇಲಧಿಕಾರಿಗಳು ಬರಲಿ ಸ್ವಲ್ಪ ನಾವು ಮಾತಾಡಲಿಕ್ಕಿದೆ ಹಾಗೆ ಅಂತ ಹೇಳಿದರು ಅವರು. ಅದೇ ಸರ್, ಅದಕ್ಕೆ ಸಂಬಂಧಪಟ್ಟಂತೆ ಮುಂಚಿನ VA ಏನಿದ್ದಾರೆ ಅದಕ್ಕೆ ರಿಪೋರ್ಟ್ ಕೊಟ್ಟಿದ್ದಾರೆ, ಇಲ್ಲಿಂದ ಹೋಗಿದೆ ರಿಪೋರ್ಟ್ ಕೊಟ್ಟು ಕೂಡ ಅದು ಏನೋ ಅನುದಾನ ಬಿಡುಗಡೆ ಆಗಿದೆ ಅಂತ ಮಾಹಿತಿ ಗೊತ್ತಿದೆ ನಮಗೆ, ರಿಪೋರ್ಟ್ ಹೋಗಿದೆ ಸರ್ ಹೋದ ಸಲ ಕೂಡ. ಈ ಸಲ ಆಗಿರೋದು ಕೂಡ ನಾವು ರಿಪೋರ್ಟ್ ಕೊಟ್ಟಿದ್ದೇವೆ, ಈಗ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ನಿನ್ನೆ ಹೋಗಿದ್ದೆ ಸರ್, ನಿನ್ನೆ ಹೋಗಿ ಬಂದಿದ್ದೇವೆ, ನಿನ್ನೆ ಮಾತಾಡಿದ್ದೇವೆ. ಅದೇ ಒಂದು ನಾವು ಅವ್ರಿಗೆ ಕೂಡ ಮುಂಜಾಗ್ರತಾ ಕ್ರಮವಾಗಿ ಗಂಜಿ ಕೇಂದ್ರಕ್ಕೆ ಹೋಗ್ಲಿಕ್ಕಿದ್ರೆ ಹೋಗಿ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದೇವೆ.
ಅವ್ರು ಹೋಗೋದಿಲ್ಲ ಅಂತ ಹೇಳಿದ್ರು ಸರ್ ಅವರು. ಅಲ್ಲಿ ಈಗ ಶಾಲೆಯಲ್ಲಿ ನಾವು ವ್ಯವಸ್ಥೆ ಮಾಡ್ತೇವೆ. ಹಾಂ, ತಿರುವಲ್ಲಿ ಶಾಲೆಯಲ್ಲಿ ಹೇಳಿದೆ ಸರ್, ಮಾಹಿತಿ ಕೊಟ್ಟಿದ್ದೆ ಅವರಿಗೆ, ಎರಡು ಜನಕ್ಕೆ ಮಾಹಿತಿ ಕೊಟ್ಟು ಬಂದಿದ್ದೇವೆ. ಇನ್ನು ಅವ್ರು ಹೇಳಿದ್ವಿ ಆಯಿತು, ನಾವು ಮುಂದೆ ಮತ್ತೆ ನೋಡ್ತೀವಿ, ಗಂಜಿ ಕೇಂದ್ರಕ್ಕೆ ಹೋಗೋದಾದರೆ ಹೋಗ್ತೇವೆ ಅಂತ ಹೇಳಿದರು ಸರ್ ಅವರು. ಮಳೆಗಾಲದಲ್ಲಿ ಇಲ್ಲಿ ವಾಸವಿರುವ ಮನೆ ಮಂದಿ ನಿತ್ಯ ಭಯದಲ್ಲಿ ಜೀವನ ಸಾಗಿಸಬೇಕಾದ ಪರಿಸ್ಥಿತಿ ಇದೆ. ಶಾಶ್ವತ ಪರಿಹಾರ ನೀಡಲು ಯಾವುದೇ ಕ್ರಮಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಭರವಸೆಗಳನ್ನು ನೀಡಿ ಹೋಗುತ್ತಿದ್ದಾರೆ. ಇಲ್ಲಿನ ಜನತೆ ಆತಂಕದಲ್ಲಿಯೇ ಜೀವನ ಸಾಗಿಸುವಂತಾಗಿದೆ. ಕೂಡಲೇ ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಬ್ಯೂರೋ ರಿಪೋರ್ಟ್, ವಿ4 ನ್ಯೂಸ್, ಮಂಗಳೂರು.